ಡೇಟು ಗ್ಯಾರಂಟಿ ನಿನ್ ಮದ್ವೆ ಆಗೋದಕ್ಕೆ ಮೂರ್ತ ಇಟ್ರು ಹಳ್ಳಕ್ ತಳ್ಳಕ್ಕೆ. ವೆಲ್ಕಮ್ ಬ್ಯಾಕ್. ಮತ್ತೊಮ್ಮೆ ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಲೈವ್ ಕಾರ್ಯಕ್ರಮ. ಸೊ ಕದ್ದು ಮುಚ್ಚಿ ತಿತ್ತು ತಂಡ ಇವತ್ತು ನಮ್ಮ ಜೊತೆ ಇದೆ. ಇಷ್ಟೊತ್ತು ನಾವು ಈ ಚಿತ್ರದ ಪ್ರೊಡ್ಯೂಸರ್ ಆದಂತಹ ಮಂಜುನಾಥ್ ಸರ್ ಜೊತೆ ಮಾತಾಡ್ತಾ ಇದ್ವಿ. ಸಾಕಷ್ಟು ಹೊಸಬ್ರಾದ್ರೂ ಕೂಡ ಹೊಸದಾಗಿ ಒಂದು ಸಿನಿಮಾನ ಪ್ರಯತ್ನ ಪಟ್ಟಿದ್ರು ಕೂಡ ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡ್ರು. ಆ್ಯಂಡ್ ಈ ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತಾ ಇರ್ಬೇಕಾದ್ರೆ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಇತ್ತು. ಅದರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳಿ. ಸೊ ಈಗ ಚಿತ್ರದ ಹೀರೋಯಿನ್ ಆದಂಥ ಮೇಘಶ್ರೀ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಮೇಘಶ್ರೀ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ಇದಕ್ಕೂ ಮುಂಚೆ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ಸೀರಿಯಲ್ಸಲ್ಲಿ ಎಲ್ಲ ಕೆಲಸ ಮಾಡಿದ್ದೀರಾ. ಸೊ ಹೌ ವಾಸ್ ದಿಸ್ ಎಕ್ಸ್ಪೀರಿಯನ್ಸ್ ಡಿಫ್ರೆಂಟ್? ವೆಲ್, ಐ ಥಿಂಕ್ ಕದ್ದು ಮುಚ್ಚಿಲಿ ಶೂಟಿಂಗ್ ಎಕ್ಸ್ಪೀರಿಯನ್ಸೇ ತುಂಬ ಬ್ಯೂಟಿಫುಲ್ ಆಗಿತ್ತು. ಬಿಕಾಸ್ ನನಗೆ ಮೂವಿಲಿ ಶೂಟಿಂಗ್ದು ನಂಬರ್ ಆಫ್ ಡೇಸ್ ವರ್ಕಿಂಗ್ ನನಗೆ ಜಾಸ್ತಿ ಇದೆ. ಸೊ ಆದ್ರಿಂದ ಟೀಮ್ ಅವ್ರ ಜೊತೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ. ಓಕೆ, ಫಸ್ಟ್ ಶೆಡ್ಯೂಲೇ ಸೂಪರ್ ಆಗಿತ್ತು. ಐ ಥಿಂಕ್ ನಾವು ಫಸ್ಟ್ ಶೆಡ್ಯೂಲ್ ನಾವು 25 days ತೀರ್ಥಳ್ಳಿಲಿ ಶೂಟ್ ಮಾಡಿದ್ದು. ತೀರ್ಥಳ್ಳಿಲಿ ಒಂದು ಹಳ್ಳಿ, ಒಂದು ಕಾಡ್ ಮಧ್ಯೆ ಇರುವಂತ ಒಂದು ಹಳ್ಳಿ ಮನೆ, ಅಲ್ಲಿ 25 days ಶೂಟ್ ಮಾಡಿದ್ದು. ಫೋನ್ ಸಿಗ್ನಲ್ ಇಲ್ಲ, ಟಿವಿ ಇಲ್ಲ, ಲಿಟ್ರಲಿ ನಾವು ಆಚೆ ಪ್ರಪಂಚದ ಬಗ್ಗೆ ಒಂದು ಕಾಂಟ್ಯಾಕ್ಟೇ ಇಲ್ಲ ನಮಗೆ. ಮತ್ತೆ ಹೀರೋಯಿನ್ ರಿಯಲ್ ಮನೆ ಅವ್ರದ್ದು, ಆ ಮನೆ ಅವ್ರ ಚಿತ್ರದಲ್ಲಿ ಅವರು ಅಲ್ಲೇ ಸ್ಟೇ ಆಗಿದ್ದು, ಅಲ್ಲೇ ಶೂಟಿಂಗ್ ಮಾಡಿದ್ರು. ಆ ವಾತಾವರಣ ಅಂದ್ರೆ ಎಲ್ಲೂ ಕಾಂಟ್ಯಾಕ್ಟ್ ಇಲ್ಲ ಜಗತ್ತಿನ ಆ ರೀತಿಯಾದಂತ ಒಂದು ಪ್ಲೇಸ್. ಅಂಡ್ ಆ ತರ ಒಂದು ಸಿಚುವೇಶನ್ ಅಲ್ಲಿ ಒಂದು 20-25 ಜನ ನಾವು ಆರ್ಟಿಸ್ಟ್ ಇದ್ದೀವಿ. ದೊಡ್ಡಣ್ಣ ಸರ್, ಸುಚೇಂದ್ರ ಪ್ರಸಾದ್ ಸರ್, ರಾಧಮ್ಮ. ಸೊ ನಮಗೆ ಹೆಂಗಿತ್ತು ಅಂದರೆ ನಾವೆಲ್ಲ ಒಂದು ಕಡೆ ಶೂಟಿಂಗ್ ಮಾಡ್ತಿದ್ದೀವಿ ಅಂದರೆ ನಮ್ಗೆ ಅನಿಸ್ತೇ ಇರಲಿಲ್ಲ. ನಾವೆಲ್ಲ ಎಲ್ಲರೂ ಒಂದು ಫ್ಯಾಮಿಲಿ, ಯಾವುದೋ ಒಂದು ಟ್ರಿಪ್ ಹೋಗಿದ್ದೀವಿ, ಯಾವುದೋ ಒಂದು ಘಾಟ್ ಸೆಕ್ಷನ್ಗೆಲ್ಲೋ, ಆ ಥರ ನಾವು ಇರ್ತಿದ್ದೀವಿ. ಆ್ಯಂಡ್ ಈವನ್ ದೊಡ್ಡಣ್ಣ ಸರ್ ಅಂತೂ ಹೀ ಈಸ್ ಆ್ಯಕ್ಚುಲಿ ಸಚ್ ಎ ಬಿಗ್ ಆರ್ಟಿಸ್ಟ್. ಅವರು ಕೂಡ ನಮ್ಗೇನಾದ್ರು ಶಾರ್ಟ್ ಇಲ್ಲ ಅಂದರೆ, ಬಿಕಾಸ್ ನಾವು ಅಷ್ಟು ಜನ ಇರ್ತಿದ್ವಿ, ನಮ್ಮನ್ನೆಲ್ಲ ಫುಲ್ಲು ಕೂರಿಸ್ಕೊಂಡು ಕತೆ ಹೇಳ್ತಾ ಇದ್ರು, ಅವ್ರದ್ದೊಂದು ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ರು. ಆ್ಯಂಡ್ ಲೈಕ್ ಅವ್ರಿಗೂ ಅವರು ಆ್ಯಂಡ್ ಲೈಕ್ ಅವ್ರಿಗೊಂದು ಸ್ವಲ್ಪ ಫುಡ್ ಬರ್ತಿತ್ತು, ನಮಗೆಲ್ಲ ಕೂಡ ಬೇಕು ಅಂದ್ಬಿಟ್ಟು ಎಕ್ಸ್ಟ್ರಾ ಫುಡ್ ತರಿಸ್ತಿದ್ರು. ಬೆಸ್ಟ್ ಶೂಟಿಂಗ್ ಎಕ್ಸ್ಪೀರಿಯೆನ್ಸ್. ಆ್ಯಂಡ್ ನಾವು ಇದನ್ನು ತೀರ್ಥಳ್ಳಿ, ಮಡಿಕೇರಿ, ಬ್ಯಾಂಗ್ಳೂರ್ ಎಲ್ಲ ಶೂಟ್ ಮಾಡಿದ್ದೀವಿ. ಬ್ಯೂಟಿಫುಲ್ ಬ್ಯೂಟಿಫುಲ್ ಪ್ಲೇಸಸ್ ಎಲ್ಲ ಶೂಟ್ ಮಾಡಿದ್ದೀವಿ. ನೀವು ಇನ್ಫ್ಯಾಕ್ಟ್ ನೀವು ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಶೂಟಿಂಗ್ ಲೊಕೇಶನ್ಸ್ ಆಗಿರ್ಬೋದು. ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕದ್ದು ಮುಚ್ಚಿ. ಸೊ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತಾರೆ ಇದರಲ್ಲಿ, ನೀವು ಮುಂಚೆ ಮಾಡಿರುವಂತ ಪಾತ್ರಗಳಿಗೂ ಇದರಲ್ಲಿ ನೀವು ಮಾಡಿರುವಂತ ಈ ಒಂದು ಕ್ಯಾರೆಕ್ಟರ್ಗೂ ಏನ್ ಡಿಫ್ರೆನ್ಸ್ ಅಂತ ಅನ್ಸುತ್ತೆ ನಿಮಗೆ? ವೆಲ್, ಇದಕ್ಕಿಂತ ಮುಂಚೆ ನಾನು ಕೃಷ್ಣ ತುಳಸಿಲಿ ಮಾಡಿದ್ದೆ. ಕೃಷ್ಣ ತುಳಸಿಲಿ ನಾನೊಂಥರ ಡಬ್ಬಿಂಗ್ ಆರ್ಟಿಸ್ಟ್, ತುಂಬಾನೇ ಮೆಚ್ಯೂರ್ಡ್ ಇರುವಂತ ಪಾತ್ರ, ಒಂದ್ ಸ್ವಲ್ಪ ಡಿಗ್ಲಾಮ್ ರೋಲ್ ಅಂತ ಹೇಳ್ಬೋದು ಆ ಪಾತ್ರ. ಓಕೆ, ಈ ಪಾತ್ರಕ್ಕೆ ಕಂಪ್ಲೀಟ್ಲಿ ಡಿಫ್ರೆಂಟ್. ಬಿಕಾಸ್ ಆ ಮೂವಿನ ಯಾರ್ಯಾರು ನೋಡಿದಾರೋ, ಈ ಮೂವಿ ನೋಡ್ಬಿಟ್ಟು ಇಲ್ಲ ಆ ಹುಡುಗಿಗಳಲ್ಲ ಇದೆ, ಅದು ಬೇರೆ ಹುಡುಗಿ ಅಂತ ಅನ್ಕೊಂಡು. ಬಿಕಾಸ್ ಈ ಮೂವಿಲಿ ನಂಗೆ ಹೆಂಗೆ ಅಂದರೆ, ಚಿಕ್ಕ ವಯಸ್ಸಿಂದ ಒಂದು ಫ್ಯಾಮಿಲಿ ಮಧ್ಯೆ ಬೆಳೆದಿರುವಂಥ ಹುಡುಗಿ, ಅವಳಿಗೆ ಆಚೆ ಪ್ರಪಂಚದ ಬಗ್ಗೆ ಗೊತ್ತಿರಲ್ಲ, ಲವ್ ಅಂದರೆ ಗೊತ್ತಿರಲ್ಲ, ಫ್ರೆಂಡ್ಶಿಪ್ ಏನೂ ಗೊತ್ತಿರಲ್ಲ ಅವಳಿಗೆ. ಅವಳಿಗೆ ಬರೀ ಸ್ಕೂಲು, ಮನೆ, ಅಪ್ಪ ಅಮ್ಮ ಇಷ್ಟೇ ಜೀವನ. ಅಷ್ಟೊಂದು ಇನ್ನೋಸೆಂಟ್ ಆಗಿರೋ ಹುಡುಗಿ, ಮತ್ತು ಅವಳು ಮಾತಾಡೋ ವೇ ಆಗಿರ್ಬೋದು, ಅವಳದೇ ಅಂತ ಒಂದು ಡಿಫ್ರೆಂಟ್ ಸ್ಲ್ಯಾಂಗ್ ಇರುತ್ತೆ. ಅಂತ ಹುಡುಗಿ ಸಿಟಿ ಹುಡುಗನ ಜೊತೆ ಲವ್ ಅಲ್ಲಿ ಬಿದ್ರೆ ಅವಳು ಯಾವ ರೀತಿ ಸಿಚುವೇಶನ್ ಫೇಸ್ ಮಾಡ್ತಾಳೆ, ಹೇಗಿರ್ತಾಳೆ, ದಟ್ ಈಸ್ ಮೈ ಕ್ಯಾರೆಕ್ಟರ್. ಓಕೆ, ಸೋ ಒಟ್ಟು ಒಂದು ಸಿಕ್ಕಾವಡೆ ಬಬ್ಲಿ ಆಗಿರುವಂತ, ತುಂಬಾ ಪ್ಯಾಂಪರ್ಡ್ ಫ್ಯಾಮಿಲಿ ವ್ಯಾಲ್ಯೂಸ್ ಎಲ್ಲ ಇರುವಂತ ಅಂದ್ರೆ, ಒಟ್ಟಾರೆ ಯಾವ ಹುಡುಗರು ನೋಡಿದ್ರು ಕೂಡ ಓಕೆಪ್ಪ ಈ ಹುಡುಗಿನ ನಾವು ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಹುಡುಗರೆಲ್ಲ ಹಂಗೆ ತಾನೆ ಎಕ್ಸ್ಪೆಕ್ಟ್ ಮಾಡೋದು, ಒಂಥರ ಫ್ಯಾಮಿಲಿ, ಒಂಥರ ಮನೆ ಮಗಳು ಬೇಕು, ಆಚೆ ಎಲ್ಲೂ ಹೋಗ್ಬಾರ್ದು. ಈ ಗರ್ಲ್ ಫ್ರೆಂಡ್ ಎಲ್ಲ ಇದ್ರೆ ಎಷ್ಟು ಗ್ಲಾಮರಸ್ ಆಗಿದ್ರು ಪರವಾಗಿಲ್ಲ, ಅದೇ ಮದುವೆ ಮಾಡ್ಕೊಂಡು ಹುಡುಗರು ಮಾತ್ರ ಈ ತರ ಇರ್ಬೇಕು. ಅಂಡ್ ಇನ್ನೊಂದೇನಂದ್ರೆ, ಅವ್ರಿಗೆ ಹುಡುಗಿ ಆ ತರ ಬೇಕು, ಅವ್ರು ಎಲ್ಲಿ ಬೇಕಾದ್ರೂ ಏನಾದ್ರೂ ಮಾಡ್ತಿರ್ತಾರೆ. ಅದು ದಟ್ ಈಸ್ ದೇರ್, ಏನ್ ಮಾಡಕ್ಕಾಗಲ್ಲ, ಗಂಡ್ ಮಕ್ಳು ಇರೋದೇ ಹಾಗೆ, ಏನ್ ಮಾಡೋಣ. ಆಲ್ರೈಟ್, ಸೊ ಇದೇ ರೀತಿ ಮಾತುಕತೆ ಮತ್ತಷ್ಟು ಮುಂದುವರಿಸ್ತೀನಿ ನಾನು. ಬಟ್ ಅದಕ್ಕೂ ಮುಂಚೆ ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತ ಸಾಂಗ್ ರೆಡಿ ಇದೆ, ಬನ್ನಿ ನೋಡ್ಕೊಂಬರೋಣ. ಡೇಟು ಗ್ಯಾರಂಟಿ ನಿನ್ ಮದ್ವೆ ಆಗೋದಕ್ಕೆ ಮೂರ್ತ ಇಟ್ರು ಹಳ್ಳಕ್ಕೆ ತಳ್ಳಕ್ಕೆ.